കൊടുത്തു. ശ്രീ ബാക്കിന് ശ്രീ രാജനെന്ന് സാക്കിനെന്ന് മരിച്ചിരുന്നോ. ನೀನು ತಿಳಿದುಕೊಂಡ ಹಾಗೆ ನಾನ್ ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ಲ, ಒಂದಲ್ಲ ಒಂದು ಸಣ್ಣ ನಿನ್ನ ಶ್ರೀಮಂತಿಕೆಯನ್ನೆಲ್ಲ ಪಡೆಯೋಸ್ ಸಿಂಹಾಸದ ಚಂದ್ರಕಮಲ್ರ ಮನೆಯಲ್ಲಿ ಕೆಲಸ ಮಾಡ್ತಿರುವ ಆಶೆ ಮುಂಜಾನೆ ಮುಂಜಾನೆಯಲ್ಲಿ ಮಣ್ಣಿಗೆ ಮಣ್ಣಾಗೆ ಚಲುತ್ತಾ ಇತ್ತ ಕಡೆ ಬರ್ತಾ ಇದ್ದಾಳೆ. ಬರಲಿ ಬರಲಿ, ಇವತ್ತು ನಾನು ಅವಳಿಗೆ ಉಳಿಸುವೆ ಸಿಂಹ ಬಿಸಿದವನು. ಯಾರು ಯಾರು ಹೆಂಗ ಭಯಪಟ್ಟಿಕೊಳ್ಳೋ ಬಿಡಾಸ, ನಿನ್ನ ಭಯಪಡಿಸ್ಕೊಳ್ಳುವ ನಾನು ಯಾರಲ್ಲ. ನೋಡು ನಿನ್ನ ಕೆಲಸ ಮಾಡ್ತೀವ ಪಡಲ ಬೆಸ್ಟ್ ಫ್ರೆಂಡ್ ಚರಣ್ ರಾಜ್. ಓ ನೀವ ಚರಣ್ ರಾಜ್, ಬನ್ನಿ ನನ್ನಿಂದ ಏನಾಗಬೇಕಾಗಿತ್ತು? ನಿನ್ನಿಂದ ಕೆಲಸ ಮಾಡಿಸ್ಕೊಳ್ಳೋ ಮೂರ್ಖ ಬಡತನದ ಮನೆಯಲ್ಲಿ ಕಾಣುವ ನಿನ್ನ ಸ್ಥಿತಿಯನ್ನು ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತದೆ. ಏನು ಮಾಡುದು ಶ್ರೀಮಂತ್ರಿ, ಬಡತನ ಎನ್ನುವುದು ಹುಟ್ಟಿದಾಗಿಂತ ಬೇನ್ ಹತ್ತಿದೆ, ಆದ್ರೆ ನಾವು ಯಾವ ಜನ್ಮದಲ್ಲಿ ಪಾಪ ಮಾಡಿರ್ಬೇಕಾ ಏನು? ನೀನು ಮಾನ ಮರ್ಯಾದೆಗೆ ಹೆದರಿ ನಡೀತಿದ್ಯಾಕೆ? ಬಡತನ ಎನ್ನುವುದು ನಿಮಗೆ ಮಳ್ಳಾಗಿ ಕಾಡ್ತದೆ. ಅಂದರೆ ನಿಮ್ಮ ಮಾತಿನ ಅರ್ಥ ಅರ್ಥ ನನ್ನ ಮಾತಿನ ಅರ್ಥವನ್ನು ಪೂರ್ಣವಾಗಿ ಬಿಡಿಸಿ ಹೇಳ್ತೀನಿ ಕೈಲಾಸ. ಇವತ್ತಿನ ಕಾಲಮಾನದಲ್ಲಿ ನಿನ್ನಂತ ಒಂದು ಸುಂದರವಾದ ಹುಡುಗಿದ್ದರೆ ಸಾಕು, ಕೈಲಾಸವೇ ನಿನ್ನ ಕೈಯಲ್ಲಿದ್ದು ಸ್ವರ್ಗ ಸ್ವರ್ಗದಲ್ಲಿ ತೆರಳುವುದು. ಏನ್ ಹೇಳ್ತಾ ಇದ್ರ ನೀವು? ಹೌದು ಆಶಾ, ಗಂಡಸರು ಕಂಡು ತಲೆ ತಗ್ಗಿಸಿ ಹೋಗುದು ನೀನು. ಹೌದಾ? ಗಂಡಸರು ಕಂಡು ತಲೆ ಎತ್ತಿ ಕಣ್ಸಿ ಚಾಯಿ ಕೊಟ್ಬಿಟ್ಟು ಸಾಕು. ನಾನು ನೀನು ನಾನು ನೀನು ಶ್ರೀಮಂತರು ಕೂಡ ನೋಟಿನ ಕಟ್ಟನ್ನು ಹಿಡಿದು ನೆಲ್ಲವರೇ ನಿನ್ನ ಸೇವಕರಾಗಿ ಅವರಿಗೆ ಸೀರೆಯನ್ನು ಬಿಟ್ಟು ಜೋಡಿಯನ್ನು ಹಾಕಿ ಸೀದಾ ಪಾಚದನ್ನು ತೆಗೆದು ಹಾಕಿ ಸೈಡ್ ಪಾಚ ತೊಡಿಗೆ ಲೆಪ್ಟೇಕಿ ಮಕ್ಕಳಿಗೆ ಪೌಡರ್ ಹಚ್ಚಿ ಕಣ್ಣಿಗೆ ಕಾಕಾ ಹಾಕಿ ಹೊರಟಿನ ಸಾಕ ನಿಮಗೆ ಮಳ್ಳಾದ ಹೊಡೆದನ ಕಾಣಿಸಿಬಿಟ್ಟರೆ ಸಾಕು ಬೆತ್ತು ಸಾಯುವ ಮುದುಕನ್ನು ಕೂಡ ನನ್ನ ಮನೆ ಹಣದ ರಾಶಿಯನ್ನು ಸರಿಸೋಣ. ಏನದೋ ಮತಹೀನ, ಹಣದ ಆಸೆಗಾಗಿ ಗುಣವನ್ನೇ ಮಾರಿಕೊಂಡು ಲಜ್ಜೆ ಕೆಟ್ಟು ಬಾಲ ಎನ್ನುತ್ತೀಯ ಈ ಸಮಾಜದಲ್ಲಿ. ಸಹೋದರರು ನೀವು ಶ್ರೀಮಂತ
ಶಾಲೆಯನ್ನು ಹೇಳಿಕೊಟ್ಟರೆ ನಮ್ಮ ಮನದವರು ಹೆಣ್ಣು ಮಕ್ಕಳು ಹೇಳಿ ಆಸಿ ಮಾತನಾಡುವ ಬಜರಿ ಏ ಮತ್ತು ನಿನ್ನ ಸೇಲವನ್ನು ಮಾಡು ಸೂರ್ಯಂತೆ ಜೋತ್ರದಲ್ಲಿ ತಿರುಗು ಹಾಗೆ ಮಾಡುತ್ತಿದ್ದರೆ ನನ್ನ ಹೆಸರು ಚರಣ್ ಅಲಿಯಾ ಚರಣ್ ರಾಜನೇ ಅಲ್ಲ ನಿನ್ನಂತ ಬಡ ಈ ಚರಣ್ ಒಂದು ಸಾರಿ ಕನ್ಫಿಟ್ ಕೈ ಮಾಡ್ಬಿಡ ಸಾಕು ನಿನ್ನಂತ ಬಡ ಹೆಂಗಸರು ಸಾಲು ಸಾಲಾಗಿ ಬಂದು ಸ್ವರ್ಗ ಸುಖವನ್ನು ಕೊಟ್ಟು ಹೋಗುವ ಅಂತ ನೀನು ನನಗೆ ಚೋಪಡಿ ನಿನ್ನ ಹೊಳಿತಿನ ಹುಚ್ಚು ಹಾದರದ ಹೆಣ್ಣೆ ನೀ ಬಲ ನನ್ನ ಕೋಪೇರಿದ ಮಾತಿಗೆ ತಕ್ಕ ಹತ್ರ ಹೇಳು ಸಾಕ್ಷಾಸ್ತ್ರೀ ಲಕ್ಷ್ಮಂತಿ ಎಂದು ಕಾಣುವ ನಿನ್ನನ್ನು ಬಟ್ಟುಕೊಂಡು ಹೋಗಿ ನಿನ್ನ ಸುಂದರವಾದ ಸೌಂದರ್ಯವನ್ನು ನಾನು ಅನುಭವಿಸಲಿಲ್ಲ ಹೊಡ ತೊಟ್ಟ ಚಲವೀರ ನೋಡಿ ಚರಣರಾಜ್ ನಿಮ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಟು ಬಿಡಬೇಕಾ ಬಿಡುತ್ತೀನಿ ಹೋದ್ರೆ ನಾನು ಹೇಳ್ಬೇಕು ಕೇಳ್ತೀಯ ಏನದು ನೋಡು ಆಶಾ ನಿನ್ನ ಮಾತು ನೋಡಿದ ಮಾತಿಗೆ ಎಷ್ಟೊತ್ತಿಗೆ ನಿನ್ನ ಹತ್ತುಕೊಂಡು ಹೋಗಿ ನಿನ್ನ ಸೀಲವನ್ನು ಹಾಳು ಮಾಡಬಹುದಾಯ್ತು ಆದರೆ ನಿನ್ನ ಸ್ಥಿತಿಯನ್ನು ನೋಡಿ ನನಗೆ ಯಾಕೋ ಕಲಿಕಾರ ಬರ್ತಾ ಇದೆ ಅದಕ್ಕೆ ನನ್ನ ಮಾತಿಗೆ ಒಪ್ಪಿ ನಿನ್ನ ಮಧುರ ಕಾಣದಿಂದ ಒಂದು ಸುಂದರವಾದ ಹಾಡ ನೋಡಿ ಇಲ್ಲದ ಜಾಗ ಕಲಿ ಪಾರಾಗಬೇಕಾದ್ರೆ ಇವಳು ಹೇಳಿದಾಗ ಕೇಳಿ ನಾನು ಹಾಡಿ ಕುಣಿಯಲೇಬೇಕು ನೋಡಿ ನಾನು ಹಾಡಿ ಕುಣಿಯುತ್ತೇನೆ ನನ್ನನ್ನು ಖಂಡಿತ ತಾನೇ ಬಿಡುತ್ತೀರ ತಾನೇ ಓಕೆ ಶುರು ಮಾಡು ನಿನ್ನ ಕಾಮಗುರು ತೊಡಿಸಿ ಕೊಡಜಾತಿಗೆ ಕೈಬೆರಳು ತೊಡಿಸಿ ಮಲೆನಾಡಿಗೆ ಮಲ್ಲಿಯನ್ನು ಮುಡಿಸಿ ಪ್ರೀತಿಸುವ ನೀ ಜೀವ ಬೆರೆಸಿ